ನಿಮ್ಮ ಆತ್ಮಗಳನ್ನು ದೇವರ ಮಕ್ಕಳಾಗುವಂತೆ ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ. ಫೆಬ್ರವರಿ 17. ಎಲ್ ಜಿ ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 48ನೆಯ ಪುಟ. ಶೀರ್ಷಿಕೆ: ನಾವು ದೇವರಾಜ್ಞೆಗಳನ್ನು ಬಂಗಾರಕ್ಕಿಂತಲೂ ಹೆಚ್ಚು ಪ್ರೀತಿಸುತ್ತೇವೆ. ಈ ದಿನದ ಸತ್ಯವೇದದ ವಾಕ್ಯ: ನಿಜವಾಗಿ ನಿನ್ನ ಆಜ್ಞೆಗಳು ಬಂಗಾರಕ್ಕಿಂತಲೂ ಅಪರಂಜಿಗಿಂತಲೂ ನನಗೆ ಬಹು ಪ್ರಿಯವಾಗಿವೆ. ಕೀರ್ತನೆಗಳು 119ನೆಯ ಅಧ್ಯಾಯ 127ನೆಯ ವಚನ. ಈ ಕಾಲದ ಅಪಾಯದ ದಿನಗಳಲ್ಲಿ ಹಿಂದಿನ ವರ್ಷಗಳಿಗಿಂತ ದೇವರ ಸತ್ಯಕ್ಕೆ ಕಡಿಮೆ ಭಕ್ತಿಯನ್ನು ತೋರಬೇಕೋ ಮತ್ತು ದೇವರಾಜ್ಞೆಗಳಿಗೆ ವಿಧೇಯರಾಗುವುದಕ್ಕೆ ಕಡಿಮೆ ಉತ್ಸುಕತೆಯನ್ನು ತೋರಬೇಕು. ಕ್ರಿಸ್ತನು ಪ್ರಕಟಿಸಿರುವಂಥ ಈ ಕಾಲದಲ್ಲಿ ಪ್ರಸ್ತುತವಿರುವ ವಿಷಯಗಳು ಯಾವುವೆಂದರೆ, ಕ್ರಿಸ್ತನು ಎರಡನೆಯ ಬಾರಿ ಬಲದಿಂದಲೂ ಮಹಿಮೆಯಿಂದಲೂ ಬರುವುದಕ್ಕಿಂತ ಮುಂಚಿನ ದಿನಗಳಲ್ಲಿ ನಡೆಯುವ ಘಟನೆಗಳಾಗಿರುತ್ತದೆ. ಅಸ್ತಿತ್ವದಲ್ಲಿರುವ ಭಕ್ತಿಹೀನತೆಯು ನಿಜವಾದ ನಂಬಿಕೆ ಧರ್ಮನಿಷ್ಠೆಯನ್ನು ಬಲಹೀನಗೊಳಿಸುವುದಲ್ಲದೆ ಅದನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಆದರೆ ಇದೇ ಸಮಯದಲ್ಲಿ ಬೂಟಾಟಿಕೆ, ಭ್ರಷ್ಟತೆ ಎಂಬ ಕಳೆಗೆ ವ್ಯತಿರಿಕ್ತವಾಗಿ ಕ್ರೈಸ್ತೀಯ ಸಮಗ್ರತೆಯ ಗುಣ ಸ್ವಭಾವಗಳೆಂಬ ಚಿನ್ನವು ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಕ್ರಿಸ್ತನಿಂದ ಆರಿಸಲ್ಪಟ್ಟವರು ಆತನ ಸೇವೆಗಾಗಿ ತಮ್ಮ ಭಕ್ತಿಯನ್ನು ತೋರಿಸುವ ಸಮಯವೂ ಇದಾಗಿದೆ. ಕ್ರಿಸ್ತನ ಹಿಂಬಾಲಕರು ಚಾಲ್ತಿಯಲ್ಲಿರುವ ದುಷ್ಟ ಪ್ರವಾಹದ ವಿರುದ್ಧ ದೃಢವಾಗಿ ನಿಂತು ತಮ್ಮ ಗುರುವಿಗೆ ಯೋಗ್ಯವಾದ ಸಾಕ್ಷಿಗಳಾಗಿರುತ್ತಾರೆ. ದೇವರಾಜ್ಞೆಗಳನ್ನು ನಿರ್ಲಕ್ಷಿಸುವ ಫಲಿತಾಂಶಗಳಾದ ಅಪ್ರಾಮಾಣಿಕತೆ, ಕಳ್ಳತನ, ದಬ್ಬಾಳಿಕೆ, ಕುಡಿತ ಮತ್ತು ಕೊಲೆ ಇವುಗಳನ್ನು ನಾವು ನೋಡುವಾಗ ಕೀರ್ತನೆಗಾರನು ಹೇಳುವಂತೆ, ನಿನ್ನ ಆಜ್ಞೆಗಳು ಬಂಗಾರಕ್ಕಿಂತಲೂ ಅಪರಂಜಿಗಿಂತಲೂ ನನಗೆ ಬಹು ಪ್ರಿಯವಾಗಿದೆ ಎಂದು ನಾವು ಕೀರ್ತನೆಗಾರನೊಂದಿಗೆ ಹೇಳಲು ಸಿದ್ಧರಿರುತ್ತೇವೆ ಮತ್ತು ಅವುಗಳನ್ನು ಕೈಕೊಳ್ಳುವುದರಿಂದ ಬಹಳ ಫಲ ಉಂಟಾಗುತ್ತದೆ ಎಂದು ವಾಕ್ಯವು ಹೇಳುತ್ತದೆ. ದೇವರಾಜ್ಞೆಗಳನ್ನು ಪಕ್ಕಕ್ಕೆ ಸರಿಸಿದಾಗ ಕುಟುಂಬಗಳಲ್ಲಿ ಮತ್ತು ಸಮಾಜದಲ್ಲಿ ದೊಡ್ಡ ಕಷ್ಟದ ದುಃಖವು ಉಂಟಾಗುತ್ತದೆ. ಯೆಹೋವನ ಕಟ್ಟಳೆಗಳನ್ನು ನಂಬಿಕೆಯಿಂದ ಪಾಲಿಸುವುದರಲ್ಲಿ ಉತ್ತಮ ವಿಷಯಗಳ ನಿರೀಕ್ಷೆಯನ್ನು ಕಂಡುಕೊಳ್ಳಬಹುದು. ನಾಸ್ತಿಕವಾದ ಫ್ರಾನ್ಸ್ ದೇಶವು ಒಮ್ಮೆ ದೇವರ ಅಧಿಕಾರವನ್ನು ತಿರಸ್ಕರಿಸುವ ಪ್ರಯೋಗವನ್ನು ಪ್ರಯತ್ನಿಸಿತು. ಎಂತಹ ಭಯಾನಕ ದೃಶ್ಯಗಳಿಗೆ ಅದು ಕಾರಣವಾಯಿತು. ದೇವರಾಜ್ಞೆಗಳನ್ನು ಮಾನವರು ಬಂಧನದ ಭಾರವಾದ ನೊಗವೆಂದು ತಿರಸ್ಕರಿಸಿಬಿಟ್ಟು ಅವರೇ ಕಂಡುಕೊಂಡ ಅಹಂಕಾರದ ಸ್ವಾತಂತ್ರ್ಯದಲ್ಲಿ ಅವರು ವಿವಿಧ ಕ್ರೂರ ಆಡಳಿತಕ್ಕೆ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟರು. ಇದರಿಂದ ಅರಾಜಕತೆ ಮತ್ತು ರಕ್ತಪಾತವು ಆ ಭಯಾನಕ ದಿನಗಳನ್ನು ಆಳಿತು. ಕ್ರಮದ ಅಡಿಪಾಯವನ್ನು ಮತ್ತು ಸರ್ಕಾರದ ಅಡಿಪಾಯವನ್ನು ಹಾಳು ಮಾಡುವ ಖಚಿತವಾದ ಮಾರ್ಗವೆಂದರೆ ದೇವರಾಜ್ಞೆಯನ್ನು ನಿಷ್ಪ್ರಯೋಜಕಗೊಳಿಸುವುದು ಎಂದು ಇದು ಲೋಕಕ್ಕೆ ಪ್ರದರ್ಶಿಸಿತು. ಆಜ್ಞೆಗಳ ಇನ್ನೂ ಹೆಚ್ಚಿನ ಉಲ್ಲಂಘನೆಯಲ್ಲಿ ದೇವರು ಅವುಗಳನ್ನು ಅಲ್ಪವೆಂದು ಕ್ಷಮಿಸಿಬಿಡುತ್ತಾನೆ ಎಂಬ ಭಾವನೆಯಲ್ಲಿರದೆ, ಹಿಂದೆಂದಿಗಿಂತಲೂ ದೇವರ ತೀರ್ಪು ಮತ್ತು ಆತನ ಪರಿಶುದ್ಧವಾದ ಆಜ್ಞೆಗಳ ಗುಣಗಳು ನಮ್ಮ ಮೇಲೆ ಖಚಿತವಾಗಿರುತ್ತದೆ ಎಂದು ಭಾವಿಸಬೇಕು. ಯಾಕೆಂದರೆ ಆತನ ಅಧಿಕಾರವನ್ನು ಸ್ಥಿರಪಡಿಸಲು ಕ್ರಿಸ್ತನು ಮರಣ ಹೊಂದಬೇಕಾಯಿತು. ದೇವರಾಜ್ಞೆಗಳನ್ನು ಪಾಲಿಸುವ ವಿಧೇಯರು ವಿಧೇಯತೆಯನ್ನು ಹಿಂಬಾಲಿಸುವ ಆಶೀರ್ವಾದದ ಫಲಿತಾಂಶವನ್ನು ಕಾಣುತ್ತಾರೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಅನುದಿನದ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.